Jai Shri Gurudev. So in last class, my dear students, in last class we already discussed the exercise 3.2 some problems. Okay. So sine x, if sine x is given, other trigonometric functions have to find out. No, other type of problems already done in last video. In this video, so some problems are there. So how to find the different values of the different trigonometric functions? See. Find the values of the trigonometric functions. Find the values of the trigonometric functions. Okay, one of the important concepts. See, in that one, sixth question, first question. So sine 765. How to calculate the 765? So we have the values of what are sine 0, sine 30, sine 45, sine 60, sine 90, sine 180, sine 270, sine 2π, like that. Some formulas are, some values are there. Okay, by using that values, we can calculate some other also. How means? So some formulas are there already told. So based on that one, we will calculate. How can calculate? I will tell one by one. So thoroughly, please listen here, my dear students. Okay. So sine 765. Sine 765. Okay. So this is a one question. So sine 765 can be written as like this. 360 into 2, 720. Okay. So it is near to 720. No? One formula is there. What is that formula means? Okay. What is that formula means? N into 360. One formula is there. Sine N into 360 plus or minus N is equal to sin x is equal to sin x. So already told previous, okay, 2 to 3 videos back. Okay, so this formula is there. N into N here is 2, so therefore you can write according to that one. Sin, okay, 2 into 360, otherwise 720 plus 45. We add these two things, we will get this one. 5 plus 0, 5. 4 plus 2, 6. 7. 765. Okay, na? So, 720 can be written as how? 7 sine. Okay. So, 2 into 360 plus 45. Okay, na? So, like that, you can write. See, my dear students. So, 2 into 360 plus 45. So, either number is better. So, in compare mode. So, n is equal to 360 plus 45 x. So, therefore, 5x. So, therefore, here what is x? 45. Sin 45. Sin 45. So, like that we can simplify. So, let's see. Either I know that, either solve mode. Sin 45. Now very easy to write the sine 45 value. Sine 45, you know, familiar one, no? So 1/2. So like that. So we can simplify the cosine. Okay. Sine 765 is equals to 1/2. Easy again. So like that. So many problems are there. Another problem is there. I will tell one by one, please. Okay. And see next question. Cosecant 1410. Okay. And another formula is there. What is that formula means? See, my dear students, so this is the question number 7. Okay. How to do this type of questions? Minus bandre, so length idre, hang madu. Same pattern we had. So, cosecant kuda same formula. Cosecant n into 360 plus or minus x is equal to cosecant x. So same formula we are using, but in different way we are using. This is different way we are using. So you have minus r x. So this is cosecant x. This is cosecant x. So we can write like this. Then either tara bariyana eng bariyo sa enge thogobek sa na andre idike en cross aagutte adu thogobek en me. So this is x. X antum, okay, I am telling you how to write cosecant. Okay, so n into 360 minus 1410. This is x of the x, so minus the plus or minus the putting over. So, here you have n, this is suit of the sir.
ಅಂತ ಚೆಕ್ ಮಾಡೋಣ. ಸೊ ಏನ್ ನೀವು ತಗೋಬೇಕು, ಒನ್ ತಗೋಬೇಕಾ, ಟು ತಗೋಬೇಕಾ? ಸೊ ಇಟ್ ಈಸ್ ಕ್ಲೋಸ್ ಟು ದಿಸ್ ಒನ್, 1410 ಕ್ಲೋಸ್ ಆಗಿರ್ಬೇಕು, ಹತ್ರ ಇದೆ. ಹೌ ಟು ಚೆಕ್ ಸರ್? ಸೊ ಟೇಕ್ ಒನ್ ಕ್ಯಾಲ್ಕುಲೇಟರ್ ಅಂಡ್ ಅಪ್ಲೈ 360 into 1, 360 into 2, 360 into 3, 360 into 4, 2 ಆಲ್ರೆಡಿ ಡನ್, 720. ಓಕೆ, 720 ಪ್ಲಸ್ 720 ವಾಟ್, 720 ಪ್ಲಸ್ 720 ವಾಟ್, 1440 ಆಗುತ್ತೆ. ಅಂದರೆ 720 ಇಸ್ 2 into 360, 2 into 360, 4 into 360 ಆಗುತ್ತೆ. ಅಂದರೆ ಬೇಕಾದ್ರೆ 4 into 360 ಮಾಡಿ, 4 into 360 ಮಾಡಿದ್ರೆ ಸೊ 4 4 4 24 1 4 4 0 ಕ್ಲೋಸ್ ಆಗಿದೆ ಇಲ್ಲ. ಆ ಥರ ಥಿಂಕ್ ಮಾಡಬೇಕು, ಯು ಹ್ಯಾವ್ ಟು ಥಿಂಕ್ ಲೈಕ್ ದಟ್ ಮೈ ಡಿಯರ್ ಸ್ಟೂಡೆಂಟ್ಸ್. ದಟ್ಸ್ ವೈ ಎನ್ನ ಎನ್ ಎನ್ ವಾಟ್ ಇಸ್ ಎನ್ ವ್ಯಾಲ್ಯೂ 4, ಲೈಕ್ ದಟ್ ಯು ಹ್ಯಾವ್ ಟು ಥಿಂಕ್. ಅಷ್ಟೇ, ಗೆಸ್ ಮಾಡಬೇಕು ಫಸ್ಟ್, ಗೆಸ್ ಮಾಡಬೇಕು. ಇಫ್ ನಾಟ್ ಪಾಸಿಬಲ್ ಫೈವ್ 6 7 8, ಮೋರ್ ಆರ್ ಮೋರ್ ಆರ್ ದೇರ್ ಕ್ಯಾಲ್ಕುಲೇಟರ್ಸ್ ಆರ್ ದೇರ್, ಅದರ್ವೈಸ್ ಇಫ್ ಯು ಹ್ಯಾವ್ ಎ ಬ್ರೈನ್ ಮೀನ್ಸ್ ಯು ಕ್ಯಾನ್ ಡೂ ಎನಿಥಿಂಗ್, ನಾಲೆಡ್ಜ್. ಓಕೆ, ಸೊ ಆ ಫಾರ್ಮುಲಾ ಆಲ್ರೆಡಿ ಇದೆ, ಎಗೈನ್ ಅಪ್ಲೈ ದಿಸ್ ಒನ್ ಎಲ್ ಎಚ್ ಎಸ್ ಗೆ. ಸೊಕ್ಕೆ, ಸೊ ಸಬ್ಟ್ರಾಕ್ಟ್ 4 into 360 ಆಲ್ರೆಡಿ ಡನ್, ರೈಟ್ ದಟ್ ಪ್ಲಾನ್. ಸೊ ಇದೀ ಕೊಟ್ಟು ಕೊಸಿಕೆಂಡ್ ಓಕೆ, 4 into 360 ಆಲ್ರೆಡಿ ಡನ್, 1440 ಮೈನಸ್ 1410 ಇಟ್ ವಿಲ್ ಹ್ಯಾಡ್ ಟು ರೆಡ್ಯೂಸ್ ದ ವ್ಯಾಲ್ಯೂ. ಸೊ ಕೊಸಿಕೆಂಡ್ ಓಕೆ, ಕೊಸಿಕೆಂಡ್ ಸೊ 1440 30 degrees ಆಗುತ್ತೆ. ನಾನು ಈಗ ಚೆಕ್ ಮಾಡಿ 30 degrees ಆಗುತ್ತೆ. ಸೊ ಕೊಸಿಕೆಂಡ್ 30, ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಕೊಸಿಕೆಂಡ್ 30? ಕೊಸಿಕೆಂಡ್ 30 ವ್ಯಾಲ್ಯೂ ಎಷ್ಟು ಅಂತಂದ್ರೆ ಸೈನ್ 30 ಇಸ್ ವಾಟ್, ಸೈನ್ 30 1/2 ನಾವು ಸೋ ದೇ ಫೋರ್ ಕೊಸಿಕೆಂಡ್ 2 by 1 ಉಲ್ಟಾ ಮಾಡ್ಬೋದು. ಸೊ ದೇ ಫೋರ್ ವಾಟ್ ಇಸ್ ದ ವ್ಯಾಲ್ಯೂ ಆಫ್ ಕೊಸಿಕೆಂಡ್ -1410 2, ಲೈಕ್ ದಟ್ ಯು ಹ್ಯಾವ್ ಟು ಸೇಮ್ ಸೇಮ್ ರಿಲೇಟೆಡ್ ಪ್ರಾಬ್ಲಮ್ ಆಗಿತ್ತು. ಅನದರ್ ಒನ್ ಸೇಮ್ ಸೇಮ್ ರಿಲೇಟೆಡ್ ಇನ್ನೊಂದು ಸಿಗ್ತಿದೆ, ಅದು ನೀವು ಮಾಡಿ ನಿಮಗೆ ಅಂತ. ಎಕ್ಸಾಂಪಲ್ ನೈನ್ ವಾಟ್ ಈಸ್ ದಟ್? ಫೈಂಡ್ ದ ವ್ಯಾಲ್ಯೂ ಆಫ್ ಕಾಸ್ ಆಫ್ -1710, ಕಾಸ್ ಆಫ್ -1710. ಸೊ ದಿಸ್ ವ್ಯಾಲ್ಯೂ ಸೇಮ್ ಥರ ಇಲ್ಲ, ಪ್ರೊಸೀಜರ್ ಈ ಕಾಸ್ ಅಷ್ಟೆ, ಸೇಮ್ ಪ್ರೊಸೀಜರ್ ಫಾಲೋ ಆಗೋಣ. ವಾಟ್ ಇಸ್ ದ ಫಾರ್ವರ್ಡ್ ಟೈಪಿಂಗ್ ಅನ್ನೋದಕ್ಕೆ? ಸೊ ಐ ರೈಟ್ ಹಿಯರ್, ಈಸ್ ಇಟ್ ವಿಸಿಬಲ್ ಆಗಿಲ್ಲ? ಕಾಸ್ ಎನ್ ಇಂಟು 360 ಪ್ಲಸ್ ಆರ್ ಮೈನಸ್ 6 ಇಸ್ ಈಕ್ವಲ್ಸ್ ಟು ಕಾಸ್. ಸೊ ಇದು ಕಾಸ್ ಎಕ್ಸ್ ಥರ ಇದೆ ಅನ್ಕೊಳ್ಳಿ, ಇದೆಲ್ಲ ಎಕ್ಸ್ ಬರುತ್ತೆ. ಹಾಂ ಪಡಿ, ಕಾಸ್ ಓಕೆ, ಅದನ್ನು ಎನ್ ಇಂಟು 360 ಮೈನಸ್ ಇಸ್ ಏನು, ಟೇಕ್ ಮೈನಸ್ 1710 ಏನು ಬರುತ್ತೆ ಸೂಟ್ ಆಗುತ್ತೆ, ಎನ್ ವ್ಯಾಲ್ಯೂ ಏನು ಬರುತ್ತೆ ಸೂಟ್ ಆಗುತ್ತೆ ಚೆಕ್ ಮಾಡಬೇಕು. ಹೆಂಗೆ ಸರ್ ಚೆಕ್ ಮಾಡೋದು? ಸೊ ಆಲ್ರೆಡಿ ಫೋರ್ 360 1440 ಇನ್ನೊಂದು 360 ಆಗಿದೆ ಕ್ಲೋಸ್ ಆಗ್ಬೋದು, ಅಂದರೆ 5 into 360 ಚೆಕ್ ಮಾಡಬೇಕು. ಓಕೆನಾ? ಚೆಕ್ ಚೆಕ್ 360 ಇಂಟು 5 360 ಓಕೆ, 5 0 5 6 0 5 3 1800. ಸೊ 1800 ಕ್ಲೋಸ್ ಆಗಿದೆ, ಇದು 1800 ಕ್ಲೋಸ್ ಆಗಿದೆ. ಪ್ರಾಬ್ಲಮ್ ಜಾಸ್ತಿ ಕ್ಲಾಸ್ ಹೋಗಿದೆ ಸರ್, ಪ್ರಾಬ್ಲಮ್ ಏನಿಲ್ಲ, ಕ್ಲೋಸ್ ಆಗಿದೆ ಓಕೆನಾ? ರೈಟ್. ಸೊ 5 ನಾವು ಏನಿ 5 360 1800 -1710 ಸಬ್ಟ್ರಾಕ್ಟ್ 1800 -1710 90 degrees ಸಹ ಮಾಡಿ, ಈಗ ಚೆಕ್ ಮಾಡಿ cos 90 ಯು ನೋ ದ ವ್ಯಾಲ್ಯೂ, cos 90 ಏನಾಗುತ್ತೆ 0. ಸೊ ಎಷ್ಟಿಜಿಯಾಗಿದೆ ಬರೋ, ವೆರಿ ಈಸಿ ಪ್ರಾಬ್ಲಮ್. ಸೊ ವ್ಯಾಲ್ಯೂ ಇಸ್ 0. ಸೊ ಲೈಕ್ ದ್ಯಾಟ್ ಚೆಕ್ ಮಾಡಬೇಕು ನೀವು 5 into 6 into 7 into ಆ ಥರ ಚೆಕ್ ಮಾಡಿದ್ರೆ ಇಟ್ ಈಸ್ ವೆರಿ ಈಸಿ ಟು ರೈಟ್ ದ ಆನ್ಸರ್. ಓಕೆನಾ? ಸೊ ಮೈ ಡಿಯರ್ ಸ್ಟೂಡೆಂಟ್ಸ್, ನೆಕ್ಸ್ಟ್ ವಿತ್ ಮೂಟ್ ದ ಸಮಾಧಾನ ಪ್ರಾಬ್ಲಮ್ಸ್ ಆರ್ ದೇ, ಐ ವಿಲ್ ಡೂ ದಟ್ ಆಲ್ಸೋ.
see. So, my dear students, see, this is the next question. Question number 8. Then, 19/3. ಇತರ ಇದ್ರೆ ಪೈ ರಿಲೇಟೆಡ್ ಆಗಿದ್ರೆ ಬಿಗ್ ವ್ಯಾಲ್ಯೂ ಇದ್ರೆ ಬಿಗ್ ವ್ಯಾಲ್ಯೂ ಅಂತ ಗೊತ್ತಾಗ್ತದೆ ಅಂದ್ರೆ 19/3 ಮೀನ್ಸ್ 60 ಡಿಗ್ರೀಸ್ 19 × 60 ಅಂದ್ರೆ ಎಷ್ಟು ಜಾಸ್ತಿ ಆಗುತ್ತೆ ನೋಡಿದ್ರೆ ಆ ತರನು ಮಾಡಬಹುದು 19 × 60 ಮಲ್ಟಿಪ್ಲಿಕೇಶನ್ ಮಾಡೋದು 19 × 60 ಮಲ್ಟಿಪ್ಲಿಕೇಶನ್ ಮಾಡೋದು ಒಂದು ವ್ಯಾಲ್ಯೂ ಬರುತ್ತೆ ಅದಕ್ಕೆ ಕ್ಲೋಸ್ ಟು 360 × n ಎಷ್ಟು ಅಂತ ಚೆಕ್ ಮಾಡಿ ಮಾಡಬಹುದು ದಟ್ ಈಸ್ ಆಲ್ಸೋ ಅನದರ್ ವಿಧಾನ ಇಸ್ ದೇ ಅಂಡ್ ಅನದರ್ ಈಸಿ ಟೆಕ್ನಿಕ್ ಇಸ್ ದೇ ಇಫ್ ಪೈ ಇಸ್ ಗಿವನ್ ಲೈಕ್ ದಿಸ್ ಪೈ ರಿಲೇಟೆಡ್ ಆಗಿ ಕೊಟ್ರೆ ಅದು ಈಸಿ ಟೆಕ್ನಿಕ್ ಇಸ್ ದೇ ವಾಟ್ ಈಸ್ ದ ಟೆಕ್ನಿಕ್ ಸರ್ ಪ್ಲೀಸ್ ಟೆಲ್ ಮೀ ಸರ್ ಓಕೆ ಐ ಕ್ಯಾನ್ ಸೀ ಸೊ ಈಗ ಡಿವೈಡೆಡ್ ಬೈ ಮಾಡ್ತೀವಿ 3 ಕೆಳಗಡೆ ಇದೆ ಡಿನಾಮಿನೇಟರ್ ವಾಟ್ ಈಸ್ ದ ನ್ಯೂಮರೇಟರ್ 19 ಟೇಕ್ 19 ಓನ್ಲಿ ಲೀವ್ ಇಟ್ 5 ಅದು ಬಿಡಿ ಮತ್ತೆ ನೋಡೋಣ 3 ಎಷ್ಟು ಕ್ಲೋಸ್ ಆಗಿದೆ 3 ಗೆ 3 3 ಜಾ 9 3 4 ಜಾ 12 3 5 ಜಾ 15 3 6 ಜಾ 18 ಕರೆಕ್ಟ್ ಆಗಿ ಬರ್ತದೆ ಸೊ 1 ಇಸ್ ಅಲ್ಲಿ ಸೊ ಪ್ರೊಸೀಜರ್ ಈಗರ ಹೋಗಿ 6 1 6 ಈ ಪೈ ಆಗಿರೋದ್ರಿಂದ ಇದು ಪೈ ಆಗ್ತದೆ ಇದು ಪೈ ಓಕೆನಾ ಇದು ಪೈ ಆಗುತ್ತೆ ಓಕೆ 19 × −18 / π ಸೊ 6π + π/3 ಲೈಕ್ ದಟ್ ಇದರ ಮೂವಾಗ 6π + π/3 ಸೊ tan 6π + π/3 ಈ ಥರ ಓಕೆ ಪ್ಲಸ್ 5π/3 ಇದು ಒಂದು ವ್ಯಾಲ್ಯೂ ಇದು ಒಂದು ಆಯ್ತಾ ಸೊ ದಿಸ್ ಇಸ್ ದ ಟೆಕ್ನಿಕ್ ಈಸಿ ಆಗಿದೆಲ್ಲ ಇನ್ನೊಂದು ಪ್ರಾಬ್ಲಮ್ ಮಾಡ್ತೀನಿ ಈಗ ಚೆನ್ನಾಗಿ ಓಕೆ 6π ಅಂದ್ರೆ ಏನು ಸರ್ ಪೈ ಮೀನ್ಸ್ ವಾಟ್ 180 360 ಅಂತಂದ್ರೆ ಇನ್ನೊಂದು 2 ಆಗಿ ಅಷ್ಟೇ ಸೊ ವಾಟ್ ಈಸ್ ದಟ್ tan ಏನಾಗುತ್ತೆ ಅಂತಂದ್ರೆ ಸೊ ಇದೇನಾಗುತ್ತೆ ಅಂದ್ರೆ 2 ತಗೋ 3 ತಗೋ 3 × 2π 3 × 2π 3 × 6 ಆಯ್ತ ಪ್ಲಸ್ 5/3 ಓಕೆ ಇಸ್ ಈಕ್ವಲ್ಸ್ ಟು ಸೊ ನೋಡಿ 3 × 360 ಸೊ tan 3 × 360 3 × 60 + 5/3 ಅಂತ ನೋಡಿ n × 360 + ಥೀಟಾ ಟ್ಯಾನ್ ಸೇಮ್ ಫಾರ್ಮುಲಾ ಮತ್ತೆ ಟ್ಯಾನ್ ಇದೆ ಅಂದ್ರೆ ಫಾರ್ tan 5/3 tan 5/3 ವಾಟ tan 60 5/3 = 60 tan 60 = ವಾಟ tan 60 ಅಂದ್ರೆ ಫೋರ್ತ್ tan 60 = √3 ಓಕೆನಾ ಸೊ ಲೈಕ್ ದಟ್ ಯು ಹ್ಯಾವ್ ಟು ಸಿಂಪ್ಲಿಫೈ ವೇರಿಯೇಷನ್ಸ್ ವೆರಿ ಈಸಿ ಪ್ರಾಬ್ಲಮ್ ಈ ಥರ ನೀವು ಡಿವೈಡೆಡ್ ಬೈ ಯೂಸ್ ಮಾಡ್ಬೋದು ಯಾರು ನಿಮ್ಮ ಟೆಕ್ನಿಕ್ ಈ ಟೆಕ್ನಿಕ್ ಯಾರು ಇಲ್ಲ ಈ ಥರ ಇರುತ್ತೆ 6π + π ಬೇರೆ ಬಂದರೆ ಗೊತ್ತಾಗುತ್ತೆ ಅರ್ಥ ಆಯ್ತಾ ಸೊ ದಿಸ್ ಈಸ್ ಒನ್ ಆಫ್ ದಿ ಈಸಿಯೆಸ್ಟ್ ಟೆಕ್ನಿಕ್ ಮೈ ಡಿಯರ್ ಸ್ಟೂಡೆಂಟ್ಸ್ ಫಾಲೋ ದಿಸ್ ಟೆಕ್ನಿಕ್ ಯು ಕ್ಯಾನ್ ಡೂ ನಂಬರ್ ಆಫ್ ಪ್ರಾಬ್ಲಮ್ಸ್ ಓಕೆ ಸೇಮ್ ಅದೇ ಥರ ಇನ್ನೊಂದು ಪ್ರಾಬ್ಲಮ್ ಇದೆ ಐ ವಿಲ್ ಡೂ ದಟ್ ಆಲ್ಸೋ ಆ ಸಿ ಸೊ ಮೈ ಡಿಯರ್ ಸ್ಟೂಡೆಂಟ್ಸ್ ಸೇಮ್ ಪ್ರಾಸೆಸ್ ಪ್ರೊಸೀಜರ್ ಎಕ್ಸಾಂಪಲ್ 18 ಓಕೆನಾ ಆ ಟೇಕ್ 3 ಓಕೆ ಇಂಟು 31 ಇದು 31 3 × 10 ನೋಡಿ 3 × 10 30 ಆಗುತ್ತೆ 30 ಸೊ ವಾಟ್ ಈಸ್ ಆನ್ಸರ್ 31 × 35 ಸೊ 1 ಸೊ 5 ಸೊ ಇಲ್ಲಿಂದ ಈ ಥರ ಮೂವ್ ಆಗುತ್ತೆ 10π + π/3 ಈಸಿ ಆಗಿದೆ ಇಷ್ಟು ಟೆಕ್ನಿಕ್ ನೀ ಎಲ್ಲರೂ ಕೇಳಿದ್ರು ಸೊ ದೇ ಫಾರ್ ವಿ ಕ್ಯಾನ್ ರೈಟ್ ಇಟ್ ಆಸ್ ಸೈನ್ 10π + π/3 ಓಕೆ ಸೊ ವಿ ಕ್ಯಾನ್ ರೈಟ್ ಡೈರೆಕ್ಟ್ಲಿ sin π/3 ಅಂತ ಬರೆಯೋದು ಡೈರೆಕ್ಟ್ ಆಗಿ ಯಾಕೆ ಸರ್ ಅಂದರೆ 10π ಕ್ಯಾನ್ ಬಿ ರಿಟನ್ ಆಸ್ ಸೊ ಏನು ಬರಿಬೋದು 2 × 5π ಬರ್ಬೋದ ಸರಿ ಸರಿ 5 × 2π ಬರ್ಬೋದ ಸೊ 5 × 2π ಮೀನ್ಸ್ ವಾಟ 360 ಡಿಗ್ರೀಸ್ 5 × 360 + x ಸೇಮ್ ವ್ಯಾಲ್ಯೂ ಬರ್ತದೆ ಅಂತ ಹೇಳ್ತೀನಿ ಡೈರೆಕ್ಟ್ ಕೂಡ ಬರಬೇಕು ಓಕೆನಾ ಡೈರೆಕ್ಟ್ ಈವೇ ನಾವು ಮೇಲೆ ಇದೆ ಕರೆಕ್ಟನ್ನು ಡೈರೆಕ್ಟಾಗೂ ಬರೀಬೋದು ಡೋಂಟ್ ವರಿ ಓಕೆ ಸೊ 5 sin π/3 sin 60 sin 60 ಇಸ್ ವಾಟ್ √3/2 ಸೊ ಲೈಕ್ ದ್ಯಾಟ್ ಯು ಹ್ಯಾವ್ ಟು ಸಿಂಪ್ಲಿಫೈ ಮೈ ಡಿಯರ್ ಸ್ಟೂಡೆಂಟ್ಸ್ ದಿಸ್ ಈಸ್ ಒನ್ ಆಫ್ ದಿ ಇಂಪಾರ್ಟೆಂಟ್ ಕ್ವಶನ್ √3/2 ಒನ್ ಆಫ್ ದಿ ಈಸಿಯೆಸ್ಟ್ ನೆಕ್ಸ್ಟ್ ವಿಲ್ ಮೂವ್ ಟು ದ ರೆಡಿಸ್ಟ್ ಈಸಿ ಆಗಿದೆ ನಾವು ಈ ಡಿವಿಜನ್ ಮೆಥಡ್ ಯೂಸ್ ಮಾಡ್ಕೊಳ್ಳಿ ಆ ಟೆಕ್ನಿಕ್ ಬರ್ತದೆ ಅದು ಡೈರೆಕ್ಟ್ ಆಗಿ ಫಾರ್ಮುಲ ಬರೀ ಓಕೆ ನೆಕ್ಸ್ಟ್ ವಿಲ್ ಮೂವ್ ಟು ದ ನೆಕ್ಸ್ಟ್ ಕ್ವಶನ್ ಸೊ ಮೈ ಡಿಯರ್ ಸ್ಟೂಡೆಂಟ್ಸ್ ನೆಕ್ಸ್ಟ್ ಕ್ವಶನ್ ಸಿ ಕ್ವಶನ್ ನಂಬರ್ 9 ಸೈನ್ ಆಫ್ −11π/3 −11π/3 ಸೊ
we can do this problem in two methods. Two methods prakara madabodu. Avaga minus tara maadi close aagira value na create madodva aa tara kuda madabodu. But another method is there. What is that another method? Another method ide, adu easy aagutte. Enge madodu antha nodi. So sin of minus x1 formula is there. I will tell that after that one next video I will tell that formula. So now only I will tell. So sin of minus x, sin of minus x is minus sin of x, sin of x. So what is answer means minus sin x and formula. Minus sin x and formula. Okay, sin of minus x. What is that value? Sin of minus 11 pi by 3. Sin of minus 11 pi by 3. So this is the answer. Okay, next one. So according to that one, we will simplify. See, this is simplify. So minus sin, e minus what is it? 11 pi, 11 pi divided by. What is that? Okay. Now same procedure follow. N procedure. Oh, you have divided by 11 pi. Okay, 3 is a 9, 3 4 is a 12, cross out 3 is a 9, 9. So what is subtraction? 2 pi. So therefore 3 pi in 3 pi plus 2 pi by 3. 2 pi by 3. So illa andre inna close agi madabodu illa yenagutte andre this is equal to minus sin of 3 pi plus 2 pi by 2 pi by 3. 2 pi by 3. Okay, na? So, you lay 4 over 4. 4 over comfortable. So, the question is again, one another. So, 2 pi by 3 is 270. So, minus 3. Minus 3. 4 by check mark. Minus 3. Don't worry. Okay, minus 3 is 4 check mark. 4 check mark is 3 4 is 12. So minus maadre enagutte 11 pi minus 2 pi idara maadbaradalla sir division antandre correct idara maadbaradu but illa enagutte 2 pi by 270 value calculate madodu sort of kashta so adakke inge close aagira inge close aagira value calculate madodu sir 11 pi minus 12 pi so minus pi aagutte illa answer bandu remainder minus barbaradu but take don't worry okay so 4 pi minus pi by 3 so 4 by 4 barbaradu 4 bada easy aagutte that's right okay that's why 4 pi 4 pi minus 4 pi minus minus 5 by 3 minus 5 by 3 minus 5 by 3 yaksa nithara maadta idira 5 by 3 5 by 2 5 by 6 okay na e values easy agutte 5 by 4 ivella value easy so 5 by 4 is 45 degrees 5 by 3 is 60 5 by 6 is 30 easy agutte adu close so 5 by 3 now check money. So yeah, formula there minus sin. Okay. What is your same formula? Sin. Yeah, this is 2 into 2 pi by 2 into 2 pi minus 5 by 3. So sin n into 360 minus x is equal to sin x and the one formula is there. Sin x is one formula is there. One formula is there now. So according to that formula. According to that formula, we are right. So therefore, minus sin pi. Once again. So my dear students, one correction. So what is that correction means? So plus or minus is there. Don't take plus or minus. Only plus. So up to now discussed only plus values. No? So cos only, sin only, cos of 2 n into 360 plus x. Don't take plus or minus. Okay, plus only. So, other cos x agutte, sin x, tan x, cot x, ella applicable agutte. But, so I will tell here. Minus one is so, what is this? I will tell you. But, you will check one. Plus or minus one is okay. Y plus. So, I will explain. What is the answer for this one? So, 4 pi minus 5 by 3. Okay, na? 4 pi minus 5 by 3. So, one formula is told already. 4 pi means what? Tell me. 4 pi. So, 90 degrees, 180, 270, 360.
ಅಂದ್ರೆ 2 pi ಆಗಿದೆ ಒಂದು 2 pi ಆಗಿದೆ 2 pi ಮತ್ತೆ ಮತ್ತೆ ಇನ್ನೊಂದು 2 pi ಇನ್ನೊಂದು 2 pi 2 pi plus 2 pi 4 pi 4 pi minus 5 ಇದೆ ಅಲ್ಲಿ ಯಾವ ಕ್ವಾಡ್ರೆಂಟ್ ಬರುತ್ತೆ ಪ್ಲಸ್ ಅಂದ್ರೆ ಫಸ್ಟ್ ಕ್ವಾಡ್ರೆಂಟ್ ಬರುತ್ತೆ ಸೋ ಮೈನಸ್ ಅಂದ್ರೆ ಫೋರ್ತ್ ಕ್ವಾಡ್ರೆಂಟ್ ಬರುತ್ತೆ ಸೋ ಇದು ಫೋರ್ತ್ ಕ್ವಾಡ್ರೆಂಟ್ ಆಂಗಲ್ ಫೋರ್ತ್ ಕ್ವಾಡ್ರೆಂಟ್ ಆಂಗಲ್ ಮೀನ್ಸ್ ಆಲ್ರೆಡಿ ಟು ಫೋರ್ತ್ ಕ್ವಾಡ್ರೆಂಟ್ ಒಳಗೆ ವಾಟ್ ಇಸ್ ಪಾಸಿಟಿವ್ ವಾಟ್ ಇಸ್ ನೆಗೆಟಿವ್ ಸೈನ್ ಇಸ್ ಪಾಸಿಟಿವ್ ಆರ್ ನೆಗೆಟಿವ್ ಸೈನ್ ಇಸ್ ನೆಗೆಟಿವ್ ಫೋರ್ತ್ ಕ್ವಾಡ್ರೆಂಟ್ ಒಳಗೆ ಕಾಸ್ ಸೀಕೆಂಟ್ ಮಾತ್ರ ರೆಸಿಪ್ರೋಕಲ್ ಕಾಸ್ ಕಾಸ್ ಬಂದು ಕೊಸೀಕೆಂಟ್ ಸರಿ ಕಾಸ್ ಸೀಕೆಂಟ್ ಪಾಸಿಟಿವ್ ರಿಮೈನಿಂಗ್ ಥಿಂಗ್ಸ್ ಆರ್ ನೆಗೆಟಿವ್ ಅಂತ ಆಲ್ರೆಡಿ ಹೇಳಿದ್ವಿ ಸೋ ದಟ್ಸ್ ವೈ ಇಲ್ಲೇನಾಗುತ್ತೆ ಸೈನ್ ಬಂದು ನೆಗೆಟಿವ್ ಆಗುತ್ತೆ ಅನದರ್ ನೆಗೆಟಿವ್ ಇದೆಯಲ್ಲ ಸರ್ ಇನ್ನೊಂದು ನೆಗೆಟಿವ್ ತಗೊಂಡಾಗ ಪ್ಲಸ್ ಮೈನಸ್ ಮೈನಸ್ ಏನಾಗುತ್ತೆ ಪ್ಲಸ್ ಆಗುತ್ತೆ ಸೊ ಲೈಕ್ ದಟ್ ಸ್ವಲ್ಪ ಡಿಫಿಕಲ್ಟ್ ಕಾನ್ಸೆಪ್ಟ್ ಇಸ್ ಒನ್ ಪ್ಲೀಸ್ ಲಿಸನ್ ಇಯರ್ ಮೈ ಡಿಯರ್ ಸ್ಟೂಡೆಂಟ್ಸ್ ಫೋರ್ ಪೈ ಅಂದರೆ ಇಲ್ಲಿ ಇವರೆಗೂ ಟೂ ಪೈ ಅನದರ್ ಟೂ ಪೈ ಮೀನ್ ಫೋರ್ ಪೈ ಫೋರ್ ಪೈ ಮೈನಸ್ ಅಂತಂದ್ರೆ ಫೋರ್ತ್ ಕ್ವಾಡ್ರೆಂಟ್ ಅಂತ ಬರುತ್ತೆ ಫೋರ್ತ್ ಕ್ವಾಡ್ರೆಂಟ್ ಗುರ್ತಿಟ್ಕೊಳ್ಳಿ ಆಲ್ರೆಡಿ ಟು ಅವರ್ ವಿಡಿಯೋಸ್ ಸೋ ಮೆನಿ ವಿಡಿಯೋಸ್ ಆಲ್ರೆಡಿ ಡನ್ ಓಕೆ ಹೇಳ್ತಿದ್ದೀರಲ್ವ ಫೋರ್ ಪೈ ಮೈನಸ್ ಸೊ ದೇ ಫೋರ್ ದಿಸ್ ಇಸ್ ಫೋರ್ತ್ ಕ್ವಾಡ್ರೆಂಟ್ ಫೋರ್ತ್ ಕ್ವಾಡ್ರೆಂಟ್ ಬರುತ್ತೆ ಸೊ ದೇ ಫೋರ್ತ್ ಕ್ವಾಡ್ರೆಂಟ್ ಮೈನಸ್ ಬರುತ್ತೆ ಸೊ ದೇ ಫೋರ್ ಇಸ್ ಈಕ್ವಲ್ಸ್ ಟು ವಾಟ್ ಇಸ್ ಈಕ್ವಲ್ಸ್ ಟು ಮೈನಸ್ ಅನದರ್ ಮೈನಸ್ ಮೈನಸ್ ಸೈನ್ ಪೈ ಬೈ ತ್ರೀ ಸೊ ಇದು ಮೈನಸ್ ಬರುತ್ತೆ ಚೆಕ್ ಮಾಡ್ಕೊಳ್ಳಿ ಪ್ಲಸ್ ಬರಲ್ಲ ಓಕೆನಾ ಮೈನಸ್ ಬರುತ್ತೆ ಅನದರ್ ಮೈನಸ್ ಇರುತ್ತೆ ಮೈನಸ್ ಇಂಟು ಮೈನಸ್ ಪ್ಲಸ್ ಸೈನ್ ಪೈ ಬೈ ತ್ರೀ ಸೈನ್ ಪೈ ಬೈ ತ್ರೀ ಮೀನ್ಸ್ ಸೈನ್ ಸಿಕ್ಸ್ಟಿ ಡಿಗ್ರಿ ಸೈನ್ ಸಿಕ್ಸ್ಟಿ ಈಕ್ವಲ್ಸ್ ಟು ರೂಟ್ ತ್ರೀ ಬೈ ತ್ರೀ ಸೈನ್ ಸಿಕ್ಸ್ಟಿ ಈಕ್ವಲ್ಸ್ ಟು ರೂಟ್ ತ್ರೀ ಬೈ ತ್ರೀ ಸೊ ಲೈಕ್ ದಟ್ ಯು ಹ್ಯಾವ್ ಟು ಸೈನ್ ಪೈ ಬೈ ತ್ರೀ ಸ್ಟೂಡೆಂಟ್ಸ್ ವಾಟ್ ಇಸ್ ಆನ್ಸರ್ ಸೈನ್ ಆಫ್ ಮೈನಸ್ 11 ಪೈ ಬೈ ತ್ರೀ ಈಕ್ವಲ್ಸ್ ಟು ರೂಟ್ ತ್ರೀ ಬೈ ತ್ರೀ ಸೊ ಒನ್ ಕರೆಕ್ಷನ್ ಆಲ್ರೆಡಿ ಟೋಲ್ಡ್ ವಾಟ್ ಇಸ್ ದಟ್ ಮೀನ್ ಡೋಂಟ್ ಟೇಕ್ ಫಾರ್ಮುಲಾ ಒಳಗೆ ಪ್ಲಸ್ ಆರ್ ಮೈನಸ್ ಅಂತ ಹೇಳಿದೆ ಇವಾಗ ನಾಟ್ ಪ್ಲಸ್ ಆರ್ ಮೈನಸ್ ಓನ್ಲಿ ಟೇಕ್ ಪ್ಲಸ್ ಓನ್ಲಿ ಓಕೆ ಓನ್ಲಿ ಟೇಕ್ ಪ್ಲಸ್ ಓನ್ಲಿ ಸೊ ಕಾಸ್ ಎನ್ ಇಂಟು ಕಾಸ್ ಆರ್ ಸೈನ್ ವಾಟ್ ಎವರ್ ಇಟ್ ಮೇ ಬಿ 360 ಪ್ಲಸ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಕಾಸ್ ಕೋನ ಆಗುತ್ತೆ ಬೇಕಾದ್ರೆ ಪ್ಲಸ್ ಆರ್ ಮೈನಸ್ ಆಗುತ್ತೆ ಬೇಕಾದ್ರೆ ಸೈನ್ ಸೈನ್ಗೆ ಆಗಲ್ಲ ಕಾಟ್ ಸಿಕ್ಕಿಟ್ಟ ಸೀಗೆಟ್ಗೆ ಆಗುತ್ತೆ ಓಕೆ ಸೊ ಇಲ್ಲಿ ಕೊಟ್ಟು ಕಾಲ್ ಎಕ್ಸ್ ಆಗುತ್ತೆ ಸೊ ಇವಾಗ ಪ್ಲಸ್ ಆರ್ ಮೈನಸ್ ತೆಗೆದಾಕ್ಬಿಡಿ ಪ್ಲಸ್ ಅಂತ ಅರ್ಥ ಮಾಡ್ಕೊಂಡು ಮಾಡಿ ಪ್ರಾಬ್ಲಮು ನೆಕ್ಸ್ಟ್ ಮೈನಸ್ ಬಂದಾಗ ಈ ಥರ ಸಿಂಪ್ಲಿಫೈ ಮಾಡಿ ಓಕೆನಾ ಫೋರ್ತ್ ಕ್ವಾಡ್ರೆಂಟ್ ಸೈನ್ ನೆಗೆಟಿವ್ ಸೊ ಮೈನಸ್ ದಿಸ್ ಈ ಮೈನಸ್ ಏನು ಸರ್ ಅಂತಂದರೆ ಇದರಲ್ಲಿ ಇಲ್ಲಿಂದ ಬಂದಿರೋ ಸರ್ ಓಕೆನಾ ಸೊ ಮೈನಸ್ ಮೈನಸ್ ಪ್ಲಸ್ ಸೈನ್ 60 ರೂಟ್ 3 ಓಕೆ ಸೊ ಇದೇನು ಡಿಫಿಕಲ್ಟಿ ಆಯಿತು ಅಂದರೆ ಈ ಪ್ರಾಬ್ಲಮ್ ಡಿಫಿಕಲ್ಟಿ ಆಯಿತು ಅಂದರೆ ಇಲ್ಲೇ ಅನದರ್ ಮೆಥಡ್ ಬಾರಿ ವಾಟ್ ಈಸ್ ದಟ್ ಅನದರ್ ಮೆಥಡ್ ಮೀನ್ಸ್ ಸಿ ಅನದರ್ ಇದು ಡಿಫಿಕಲ್ಟಿ ಆಗ್ತಾ ಇದೆ ಅಂತ ಯಾರಿಗಾರ ಅನಿಸುತ್ತೆ ಓಕೆ ಐ ಟೆಲ್ ಅನದರ್ ವಾಟ್ ಈಸ್ ದಟ್ ಅನದರ್ ಮೆಥಡ್ ಮೀನ್ಸ್ ಸೈನ್ ಸೊ 11 ಪೈ ಬೈ 3 11 ಇಂಟು ಪೈ ಬೈ 3 ಮೀನ್ಸ್ ವಾಟ್ ಪೈ ಬೈ 3 60 ನಾ 60 ಮಲ್ಟಿಪ್ಲೈ ಮಾಡಿ 660 ಆಗುತ್ತೆ ಆಯ್ತು ನೋಡಿ 66 66 ಆಗುತ್ತೆ 0660 ಸೊ ಮೈನಸ್ 660 ಬರ್ಕೊಳ್ಳಿ ಇದನ್ನೇ ಈ ಥರ ಬರ್ತೀವಿ ಅಷ್ಟೇ ಓಕೆನಾ ಮೈನಸ್ 660 ಓಕೆ ಸೊ ಇದು ಯಾವ್ದು ಕ್ಲೋಸ್ ಇದೆ ನೋಡಿ ಯಾವ್ದು ಕ್ಲೋಸ್ ಇದೆ 720 ಕ್ಲೋಸ್ ಇದೆ 720 ಆಲ್ರೆಡಿ ಬರ್ತಿದ್ದೆ ನಾವು 720 ಆಲ್ರೆಡಿ ಬರ್ತಿದ್ದೆ ಓಕೆ ಸೊ ಇಸ್ ಈಕ್ವಲ್ಸ್ ಟು ಸೈನ್ 720 ಓಕೆ ಮೈನಸ್ 660 ಬರೀಬೋದಾ ಸೊ ಸೈನ್ ಆಫ್ ಮೈನಸ್ ಎಕ್ಸ್ ಇಸ್ ಈಕ್ವಲ್ಸ್ ಟು ಸೈನ್ ಎನ್ ಇಂಟು ಬರಿಬೋದು ಅಂತ ಹೇಳಿದ್ದೀನಿ ಸೊ ಎನ್ ಇಂಟು 360 ಸೊ ಲೈಕ್ ದಟ್ ಸೊ ಈ ಮೈನಸ್ ಬರೀದಾರೆ ಸರ್ ಏನು ಮಾಡ್ತೀರಾ ಮತ್ತೆ ಅಂತಂದರೆ ಸೊ ಈ ಮೈನಸ್ ಏನು ಗೊತ್ತಾ ಈ ಪ್ಲಸ್ ಬರ್ದು ಇದು ಮೈನಸ್ ಈ ಥರ ಬರೀತಾ ಇದ್ದೀನಿ ಈ ಥರ ತಗೊಳ್ತಾ ಇದ್ದೀನಿ ಓಕೆ ಮೈನಸ್ ಬರಬಾರ್ದು ಅಂತ ಹೇಳಿದ್ರಲ್ಲ ಸರ್ ಹಿಂಗೆ ಸರ್ ಅಂತ ಹೇಳ್ಬೇಕು ಓಕೆನಾ ಸೊ ಈ ಮೈನಸ್ ಈ ಥರ ಬರೀ ಇವಾಗ ಎಲ್ಲಿ ಏನಿದೆ 2 ಆಗುತ್ತೆ ಸೊ 2 ಇಂಟು 360 ಎನ್ ಇಂಟು 360 ಪ್ಲಸ್ ಥೀಟಾ ಈ ಥೀಟಾ ಎಲ್ಲ ಇಲ್ಲಿ ಬರುತ್ತೆ ಓಕೆನಾ ನೋಡಬೇಕು ಸೊ ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಸೈನ್ 270 ಆಗುತ್ತೆ 720 ಆಗುತ್ತೆ 720 ಪ್ಲಸ್ ಮೈನಸ್ 660 ಓಕೆ ಸಿಂಪ್ಲಿಫೈ ಸೈನ್ 720 ಹೋಗಿ 660 ಹೋದ್ರೆ ಏನಾಗುತ್ತೆ ಇಲ್ಲಿ 40 ಪ್ಲಸ್ 20 60 ಆಗುತ್ತೆ ಸೈನ್ 60 ಈಸಿ ಈಕ್ವಲ್ಸ್ ಟು ರೂಟ್ 3 ಬರುತ್ತೆ ಸೊ ದಿಸ್ ಇಸ್ ಆಲ್ಸೋ ಒನ್ ಆಫ್ ದಿ ಈಸಿಯೆಸ್ಟ್ ಮೆಥಡ್ ಓಕೆ ಇದು ಈಸಿಯಾಗಿದೆ ಸೊ ಯಾವ್ದು ಬೇಕಾದ್ರೆ ಓಕೆನಾ ಸೊ ಟ್ರಿಗ್ನಾಮಿಟ್ರಿ ಅಂದ್ರೆ ಫಸ್ಟ್ ಬೇಸಿಕಲಿ ಸಮ್ ಬಟ್ ಡಿಫಿಕಲ್ಟ್ ಇರುತ್ತೆ ಒಂದು ಎಲ್ಲರೂ ಈಸಿ ಆಗಿರುತ್ತೆ ಸಮ್ ಪ್ರಾಬ್ಲಮ್ಸ್ ವಿಲ್ ಬಿ ಡಿಫಿಕಲ್ಟ್ ಓಕೆ ಯು ಹ್ಯಾವ್ ಟು ಪ್ರಾಕ್ಟೀಸ್ ಮೋರ್ ಮೈ ಡಿಯರ್ ಸ್ಟೂಡೆಂಟ್ಸ್ ಓಕೆ ಅಂಡ್ ಐ ವಿಲ್ ಗಿವ್ ಅನದರ್ ಕ್ವಶನ್ ಫಾರ್ ಯುವರ್ ಹೋಮ್ವರ್ಕ್ ಹೋಮ್ವರ್ಕ್ಗೆ ಒಂದು ಕ್ವಶನ್ ಕೊಡ್ತೀನಿ ಯು ಹ್ಯಾವ್ ಟು ಡೂ ದಟ್ ಹೋಮ್ವರ್ಕ್ ಓಕೆನಾ
What is that means? Cut off. Do this one. Cut off. Homework. No? Cut. Not cut. Cut off. Minus 15 by 4. 15 by 4. So, this is problem. Maadi. Okay, na? Cut off. Minus 15 by 4. So, I had to do this one homework. So, cut. What is the answer? Okay. Cut 5 by 4, 1 month answer. So 1 month answer, check money. So you have to do the homework. Okay. So therefore exercise 3.3 and related exercise example problems is over. 3.3, not 3.2, is 3.3, sir. 3.3. So exercise 3.3 is over. Okay, nah? So my dear students, already completed 3.3. So my dear students, if you like this video, means please share and subscribe to my channel. If you have any doubt, means you can ask. Thank you.